இது பேர கர்மா. ಸಾರಿ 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 ಮೇಡಮ್, ಗೊತ್ತಾಗ್ಲಿಲ್ಲ ಮೇಡಮ್. ಪರವಾಗಿಲ್ಲ ಬಿಡಿ, ನೀವೇನು ಬೇಕು ಅಂತ ಮಾಡಿಲ್ಲ ಅಲ್ವಾ? ನಿಮ್ಮ ಬಟ್ಟೆ ಎಲ್ಲ ಗಲೀಜಾಗೋಗಿದೆ. ಸಾರಿ ಮೇಡಮ್, ಇಲ್ಲಿ ಜನರಲ್ ವಾಶ್ರೂಮ್ ಅಲ್ಲಿ ಅಲ್ಲಿದೆ ಮೇಡಮ್. ಚಿಂತಾ ಚಿಂತಾ ತತ್ತ ಚಿಂತಾ ತಚ್ಚಿ ತಚ್ಚಿ. ಸುರೆ ಬನ್ನಿ ಇಲ್ಲಿ. ಏನ್ ಸರ್? ಇಲ್ಲಿ ರಾಕ್ಷಸಿ ಯಾರು ಸರ್? ಅದೇ ಈ ಬ್ಯಾಗ್ ಓನರ್ ಸರ್. ಅದು ಗೊತ್ತಿಲ್ಲದೆ ಅವ್ರ ಮೇಲೆ ಕಾಫಿ ಚೆಲ್ ಬಿಟ್ಟೆ. ವಾಟ್? ಕಾಫಿ ಚೆಲ್ ಬಿಟ್ಟಿಯಾ? ಬಿಸ್ಬಿಸಿ ಕಾಫಿ ಚೆಲ್ ಬಿಟ್ಟಿಯಾ? ಸುಟ್ಟೋಯ್ತಾ? ಅಯ್ಯೋ, ಸೂಪರ್ ನೋಡು. ಇನ್ಮೇಲೆ ಪ್ರತಿದಿನ ಅವಳು ಬಂದಾಗೆಲ್ಲ ಕಾಫಿ ಚೆಲ್ಬೇಕು. ಓಕೆ, ಬಿಸ್ಬಿಸಿ ಕಾಫಿ ಚೆಲ್ಬೇಕು. ಬೆಳಗ್ಗೆ ಬೆಳಗ್ಗೆ ಇದನ್ನು ಕೇಳಿ ಬಿಯರ್ ಕುಡಿದಷ್ಟೇ ಸಂತೋಷ ಆಯಿತು. ಸೂಪರ್, ಈಗೆಲ್ಲ ಅವಳು ಸರ್? ಅದು ಬಟ್ಟೆ ವಾಶ್ ಮಾಡ್ಕೊಳಕ ಅಂತ ವಾಶ್ರೂಮ್ಗೆ ಹೋಗಿದ್ದಾರೆ ಸರ್ ಅವರು. ವಾಶ್ರೂಮಾ? ಸರಿ, ನಾನು ಹೊರಟೆ ಅಂತ ಹೇಳು. ಸೆಕ್ರೆಟರಿಗೋಸ್ಕರ ಎಲ್ಲ ಬಾಸ್ ಕಾಯಕ್ಕಾಗಲ್ಲ. ಮೇಡಮ್, ಬಾತ್ರೂಮ್ಗೆ ಹೋಗ್ತಾ ಇದ್ದೀರಾ? ಹೌದು, ಯಾಕೆ? ಅವ್ರು ಆಗ್ಲೇ ಹೊರಟ್ರು. ಅಯ್ಯೋ, ಹೊರಟೋಗ್ಬಿಟ್ರ? ಏನಾದರೂ ಹೇಳಿದ್ರಾ? ಸೆಕ್ರೆಟರಿಗೋಸ್ಕರ ಬಾಸ್ ಕಾಯಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೊರಟ್ರು ಅವರು ಆಗ್ಲೇ. ಸರಿ, ರಾಮ ರಾಮ ರಾಮ, ಏನ್ ಕಾದಿದ್ಯೋ ಏನು. ಆಟೋನು ಸಿಗ್ತಾ ಇಲ್ಲ, ಒಂದ್ಸಲ ಫೋನ್ ಆದ್ರೂ ಮಾಡ್ಬೇಡಣ. ಗುಡ್ ಮಾರ್ನಿಂಗ್ ಸರ್. ಹಲೋ ಹಲೋ ಸರ್, ಹಲೋ ಸರ್, ಕೇಳಿಸ್ತಿದ್ಯಾ? ಹಲೋ ಹಲೋ ಸರ್. ಹಲೋ, ಎಲ್ಲಿದ್ದೀರಾ ಸರ್? ವಾಟ್ ದ ಸಿಲ್ಲಿ ಕ್ವೆಶ್ಚನ್. ಸೆಕ್ರೆಟರಿ ನೀನಾ ನಾನಾ? ಕ್ರಿಶ್ ಸರ್ ಎಲ್ಲಿ ಅಂತ ಯಾರಾದ್ರೂ ಕೇಳಿದ್ರೆ ಅದಕ್ಕೆ ನೀನು ಉತ್ತರ ಕೊಡಬೇಕು. ಅದನ್ನ ಬಿಟ್ಟು ನೀನೇ ನನ್ನನ್ನು ಪ್ರಶ್ನಿಸ್ತೀಯಲ್ಲ, ಇದೇನಾ ನಿನ್ನ ಕ್ವಾಲಿಟಿ ಆಫ್ ವರ್ಕು? ಅಯ್ಯೋ ಇಲ್ಲ ಸರ್, ನಾನು ಬೇಗನೆ ಬರ್ತಿದ್ದೆ. ಬಟ್ ಕನ್ನಡದ ನಂಗೆ ಇಷ್ಟ ಆಗದಿರೋ ಪದ ಅಂದ್ರೆ ಬಟ್ಟು ಟಿಫು. ನೀನೇನ್ ಎಫರ್ಟ್ ಹಾಕಿದ್ಯ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ರಿಸಲ್ಟ್ ರಿಸಲ್ಟ್ ಇಂಪಾರ್ಟೆಂಟ್. ಸ್ವಲ್ಪನೋ ರೆಸ್ಪಾನ್ಸಿಬಿಲಿಟಿ ಬೇಡ ನಿನಗೆ? ಅದು ಸರ್, ಮನೇಲಿ ಕಾಫಿ ಚೆಲ್ ಹೋಯ್ತು. ಕಾಫಿ ಚೆಲ್ ಹೋಯ್ತು, ಹಾಲು ಉಕ್ಕೋಯ್ತು, ಇಂಥ ರೀಸನ್ಸ್ ಕೊಡೋದಕ್ಕ ನಿನ್ನ ಸೆಕ್ರೆಟರಿ ಆಗಿ ಅಪಾಯಿಂಟ್ ಮಾಡ್ಕೊಂಡಿದ್ದು. ಮಾತೆತ್ತಿದ್ರೆ ದೇವಲೋಕದಿಂದ ಇಳಿದು ಬಂದವಳ ತರ ಜಪ ಮಾಡ್ತೀಯ, ಮಾರುದ್ದ ಭಾಷಣ ಬಗಿತೀಯ, ಇಲ್ದಿರೋ ಫಿಲಾಸಫಿನೆಲ್ಲ ಮಾತಾಡ್ತೀಯ. ಇಷ್ಟೆಲ್ಲ ಡ್ರಾಮಾ ಮಾಡೋ ನಿನಗೆ, ಕೆಲ್ಸದಲ್ಲಿ ಸಿನ್ಸಿಯರ್ ಆಗಿ ಪಂಕ್ಚುಯಲ್ ಆಗಿರ್ಬೇಕು ಅಂತ ಗೊತ್ತಾಗಲ್ವ ನಿನಗೆ? ಇಲ್ಲ ಸರ್. ಗೊತ್ತಾಗಲ್ವಾ? ಗೊತ್ತಾಯ್ತು ಸರ್. ಹಾ, ಬ್ಲಾಂಕ್ ಚೆಕ್ ಕೊಟ್ಟಾಗ ಸುಮ್ಸುಮ್ನೆ ದುಡ್ಡು ತಗೊಳಲ್ಲ ಸರ್ ಅಂತ ಹೇಳ್ದೆ, ಈಗೇನ್ ಮಾಡ್ತಿದ್ಯಾ? ಕೆಲ್ಸ ನೆಟ್ಟಗ್ ಮಾಡ್ದೆ ಒಂದ್ ದಿನದ ಸ್ಯಾಲ್ರಿ ಬಿಟ್ಟಿಯಾಗಿ ತಗೋತಿದ್ಯಾ? ಈಗ ನಿನ್ನ ಸ್ವಾಭಿಮಾನ ಮರ್ಯಾದೆ ಮಣ್ಣು ಮಸಿ ಲೊಟ್ಟೆ ಲೊಸ್ಕು ಎಲ್ಲೋಯ್ತು. ಸಾರಿ ಸರ್, ಇನ್ ಯಾವತ್ತೂ ಈ ತರ ಆಗಲ್ಲ.
ನೀವ್ ಎಲ್ಲಿದ್ದೀರಾ ಹೇಳಿ, ಅಲ್ಲಿಗೆ ಬಂದ್ಬಿಡ್ತೀನಿ. ಮಾತಾಡಿದ್ರೆ ಪಂಡ್ರಿ ಬಾಯ್ತರ ಗ್ಲಿಸನ್ ಇದ್ರೆ ಕಣ್ಣೀರ್ ಹಾಕ್ತೀಯಾ? ನಾನೀಗ ಜಯನಗರ ಪಬ್ಬಳಗ್ ಹೋಗ್ತಾ ಇದೀನಿ, ಬರಾಗಿದ್ರೆ ಬಾ. ಜಯನಗರ? ಹಲೋ, ಆಟೋ. ಮೊದ್ಲೇ ನನ್ ತಪ್ಪು ಮಾಡೋದನ್ನೇ ಕಾಯ್ತಾ ಇರ್ತಾನೆ, ಅಂಥದ್ರಲ್ಲಿ ನಾನ್ ಬೇರೆ ಮಿಸ್ ಮಾಡ್ಕೊಂಬಿಟ್ಟೆ. ಅಣ್ಣ ಸ್ವಲ್ಪ ಬೇಗ ಹೋಗಿ. ತಗೊಳ್ಳಿ ಅಣ್ಣ. ಹಿಂದೆ ಮೊದಲನೇ ಬನ್ನಿ ಮೇಡಮ್, ಚೇಂಜ್ ಇಲ್ಲ. ನನ್ನ ಹತ್ರನೂ ಚೇಂಜ್ ಇಲ್ಲ ಅಣ್ಣ. ಕೊಡಿ ಮೇಡಮ್, ಇಸ್ಕೊಬರ್ತೀನಿ. ಹಲೋ ಸರ್, ನಾನು ಜಯನಗರ ಜೈನ್ ಟೆಂಪಲ್ ಹತ್ರ ಇದ್ದೀನಿ. ಜಯನಗರ್? ವಿಜಯನಗರ್ ಅಲ್ಲಿ ವಿ ಆಕ್ಸಲೆಂಟ್ ಆಯ್ತು. ನಾನ್ ಹೇಳಿದ್ದು ಜಯನಗರ್ ಅಲ್ಲ, ವಿಜಯ ನಗರ್. ಅಲ್ಲ ಸರ್, ನೀವಾಗ್ಲೇ ಜಯನಗರ ಅಂದ್ರೆ. ಅಂದ್ರೆ ನಾನ್ ಸುಳ್ಳು ಹೇಳ್ತಾ ಇದ್ದೀನ? ಕೆಲ್ಸ ಅಂತ ನೆಟ್ಟಿಗೆ ಮಾಡಲ್ಲ. ಆ ದೇವರು ಕೆಟ್ಟದಾಗಿದೆ ಎರಡು ಕಿವಿ ಕೊಟ್ಟಿ ಅಣ್ಣ, ಅದು ಸರಿ ಕೇಳ್ಸಲ್ವಾ? ತಪ್ಪು ಮಾಡೋದು ಮಾಡ್ಬಿಟ್ಟು ಬಾಸ್ ಮೇಲೆ ಎತ್ತಾಕ್ತಿದ್ಯಾ? ಕೆಲಸ ಮಾಡ್ದಲೆ ಸ್ಯಾಲ್ರಿ ಮಾತ್ರ ಎಣಿಸ್ಕೊಳ್ಳೋ ಮೆಂಟಾಲಿಟಿ ಅಂದ್ರೆ ಇದೆ. ಅದಕ್ಕೆ ನಾನು ಹೇಳೋದು, ನೀನು ಈ ಕೆಲಸಕ್ಕೆ ಅನ್ಫಿಟ್ ಅಂತ. ಸಾರಿ ಸರ್, ವಿಜಯನಗರ ಅಲ್ವಾ, ನಾನು ಈಗಲೇ ಬಂದ್ಬಿಡ್ತೀನಿ, ಈಗಲೇ ಬರ್ತೀನಿ. ನಿನ್ಗೋಸ್ಕರ ಕಾಯಕೆಲ್ಲ ಆಗಲ್ಲ, ಆದ್ರೆ ಬೇಗ ಬಾ. ತಗೊಳ್ಳಿ ಮೇಡಮ್, ಚೇಂಜ್. ಅಣ್ಣ ವಿಜಯನಗರಕ್ಕೆ ಬರ್ತೀರಾ? ವಿಜಯನಗರನ? ಬನ್ನಿ ಮೇಡಮ್, ಹೋಗೋಣ. ಸರ್, ನಾನು ವಿಜಯನಗರಕ್ಕೆ ಬಂದಾಯ್ತು, ನೀವಿರೋ ಲೊಕೇಶನ್ ಕಳಿಸ್ತೀರಾ? ಇಷ್ಟ ತನಕ ಅಲ್ಲೇ ಇದ್ದೆ, ಲೇಟ್ ಆಯ್ತು, ಹೊರಟ್ಬಿಟ್ಟೆ. ಸರ್, ಯಾಕೆ ಸರ್ ಬೆಳಿಗ್ಗೆಯಿಂದ ಈ ತರ ಆಟ ಆಡಿಸ್ತಾ ಇದ್ದೀರಾ? ಪ್ಲೀಸ್ ಸರ್, ಎಲ್ಲಿದ್ದೀರಾ ಅಂತ ಹೇಳಿ ಬರ್ತೀನಿ. ಅಂದ್ರೆ ನಾನು ನಿನ್ನ ಮಿಸ್ಲೀಡ್ ಮಾಡ್ತಿದ್ದೀನಿ ಅಂತನ? ವಾಟ್ ಅ ಕಾಮಿಡಿ ಸರ್, ಅದು ಹಾಗಲ್ಲ. ಓಕೆ, ನಿನ್ ಬರಕ್ ಎಷ್ಟಾಗುತ್ತೆ ಅಂತ ಹೇಳು, ನಾನು ಎಲ್ಲಿದ್ದೀನಿ ಅಂತ ಹೇಳ್ತೀನಿ. ನೀವ್ ಎಲ್ಲಿದ್ದೀರಾ ಅಂತ ಹೇಳ್ದೆ, ನಾನ್ ಹೇಗ್ ಸರ್ ಟೈಮ್ ಹೇಳಕ್ಕಾಗತ್ತೆ? ಇಷ್ಟೊತ್ತವರೆಗೂ ನಾನ್ ಪ್ಲೇಸ್ ಹೇಳ್ದೆ, ನಿನ್ ಟೈಮಿಗೆ ಸರಿಗ್ ಬರ್ಲಿಲ್ಲ. ಅದಕ್ಕೆ ನೀನ್ ಟೈಮ್ ಹೇಳು, ಆಮೇಲೆ ನಾನು ಪ್ಲೇಸ್ ಹೇಳ್ತೀನಿ. ಆಯ್ತು ಸರ್, ಇನ್ ಅರ್ಧ ಗಂಟೆ ನಾನು ಅಲ್ಲಿರ್ತೀನಿ, ನೀವ್ ಎಲ್ಲಿದ್ದೀರಾ ಅಂತ ಹೇಳಿ. ಇದ್ದಪ್ಪ ಮಾತು ಅಂದ್ರೆ, ಹಾಗಾದ್ರೆ ಎಲೆಕ್ಟ್ರಾನಿಕ್ ಸಿಟಿಗೆ ಬಂದ್ಬಿಡು. ಓಕೆ ಸರ್, ಏನ್ ಹೇಳ್ತಾ ಇದ್ದೀರಾ? ಇನ್ ಅರ್ಧ ಗಂಟೆಲಿ ಎಲೆಕ್ಟ್ರಾನಿಕ್ ಸಿಟಿ ಹೇಗ್ ಸರ್ ಬರಕ್ಕಾಗುತ್ತೆ? ಮಿನಿಮಮ್ ಅಂದ್ರೆ 2 hours ಬೇಕು. ಒಂದ್ ಗಂಟೆ, ಎರಡು ಗಂಟೆ, ಮೂರ್ ಗಂಟೆ? ನನಗೆ ರೀಸನ್ಸ್ ಬೇಡ, ರಿಸಲ್ಟ್ ಬೇಕು. ಸರ್ ತುಂಬಾ ದೂರ ಇದೆ ಸರ್, ಟ್ರಾಫಿಕ್ ಬೇರೆ ಇರುತ್ತೆ. ಕಲ್ಯಾಣಿ, ರಾಧಾ ಕಲ್ಯಾಣಿ, ಇನ್ ಅರ್ಧ ಗಂಟೆ ನೀನ್ ನನ್ ಕಣ್ಮುಂದೆ ಇಲ್ಲ ಅಂದ್ರೆ ಗೊತ್ತಿದೆಯಲ್ಲ, ಚಕ್ಕು ತೇಕು ಕಿಕ್ಕು, ನಿನ್ ಟೈಮ್ ಈಗ ಟಿಕ್ಕು ಟಿಕ್ಕು ಟಿಕ್ಕು. ಎಸ್, ಕಳಿಸ್ಬಿಟ್ಟೆ, ರಾಧಾ ಕಲ್ಯಾಣಿ ಓಡಿಸ್ಬಿಟ್ಟೆ. ಇವ್ರು ಯಾಕೆ ಫೋನ್ ಮಾಡ್ತಾ ಇದ್ದಾರೆ? ಹಲೋ ಮೇಡಮ್. ರಾಧಾ, ಅರ್ಜೆಂಟ್ ಆಗಿ ಮನೆ ಹತ್ರ ಬಾ ಅಮ್ಮ. ಮನೆಗ? ಯಾಕಮ್ಮ, ಏನಾದ್ರೂ ತೊಂದ್ರೆನಾ? ಹೌದು ಮೇಡಮ್, ಸ್ವಲ್ಪ ಕೆಲ್ಸ ಆಯ್ತು, ಮುಗಿಸ್ಕೊಂಬರ್ಲಾ? ಇಲ್ಲ ಇಲ್ಲ, ತುಂಬಾ ಅರ್ಜೆಂಟ್ ಇದೆ. ನಿನ್ ಎಷ್ಟು ಬೇಗ ಬರ್ತೀಯೋ ಅಷ್ಟು ಒಳ್ಳೇದು, ಬಾಕಿ ಕೆಲಸ ಏನೇ ಇದ್ರೂ ಆಮೇಲೆ ಮಾಡ್ಕೋ, ಮೊದ್ಲು ಇಲ್ಲಿಗೆ ಬಾ, ಕಾಯ್ತಾ ಇರ್ತೀನಿ. ಹಲೋ, ಎಲ್ಲಿ ಹೋದ್ಲಿ ಇವಳು?
ಲೇ ಇಲ್ಲೇನೆ ಮಾಡ್ತಿದ್ಯಾ? ಎದುರುಗಡೆ ನಿಂತ್ಕೊಂಡ್ರೆ ಕಾಡಲ್ಲ, ಈ ಮೂಲೆಯಲ್ಲಿ ಸೇರ್ಕೊಂಡು ಏನೇ ಮಾಡ್ತಿದ್ಯಾ? ಆ ಇಲ್ಲ ಅಪ್ಪಮ್ಮ, ಯಾವುದು ಕಾಮಿಡಿ ವಿಡಿಯೋ ನೋಡಿ ನಗ್ತಿದ್ದೆ. ಹಾಳಾಗಿ ಹೋಗ್ಲಿ, ನಿನ್ ರಾಜ್ಕುಮಾರ ಫೋನ್ ಮಾಡಿದ್ನಾ? ಇಲ್ಲ ಅಪ್ಪಮ್ಮ, ಅದೆಲ್ಲ ಮಾಡುತ್ತೆ ಪೆದ್ ಗೂಬೆ, ಇವಾಗ ಕಾಲ್ ಬರುತ್ತೆ ಅವಾಗ ಕಾಲ್ ಬರುತ್ತೆ ಅಂತ ಕಾಯ್ತಾನೆ ಇದ್ದೀನಿ. ಅದಕ್ಕೆ ನಿನ್ನ ದಡ್ಡಿ ಅಂತ ಹೇಳೋದು. ಲೇ ಹುಳಿ ಹಿಂಡಿದ್ರೆ ಹಾಲು ಮೊಸರಾಗೋದು, ಬೆಂಕಿ ಹಚ್ಚಿದಾಗ್ಲೇ ಪಟಾಕಿ ಸಿಡಿಯೋದು, ಇನ್ವಿಟೇಷನ್ ಕೊಟ್ರೇನೆ ಜನ ಬರೋದು. ನೀನೇನು ಮಾಡ್ದೆ ಅವನೇ ಕಾಲ್ ಮಾಡ್ಲಿಂದ ಕಾಯ್ಕೊಂಡು ಕುತ್ಕೊಂಡ್ರೆ ಏನು ಆಗಲ್ಲ, ತಿಳ್ಕೋ. ಏ ಅಪ್ಪಮ್ಮ, ಕಾಲ್ ಮಾಡಿಲ್ಲ ಅಂದ್ರೆ ಏನು, ನಾನು ಸತ್ತೋಗ್ತೀನಿ ಅಂತ ಎದುರಿಸಿದೀನಲ್ಲ. ಅಯ್ಯೋ, ರೀಚಾರ್ಜ್ ಮಾಡಿದ್ರೆ ಬ್ಯಾಟ್ರಿನೇ ಚೇಂಜ್ ಮಾಡು ಅಂತೀಯಲ್ಲ, ಸಹಾಯ ಮಾತೆಲ್ಲ ಈಗ ಬೇಡ. ಮತ್ತೆ? ಹಾ, ನಾನು ಹೇಳ್ದಾಗೆ ಅವನಿಗೊಂದು ಮೆಸೇಜ್ ಹಾಕು. ಮೆಸೇಜಾ? ಏನಂತ? ನೀನು ಸಮುದ್ರದ ಮಧ್ಯದಲ್ಲಿದ್ರೂ ಸರಿ, ಅಭಿಸಾರಿಕೆ ತರ ನಾನು ದಡದಲ್ಲೇ ಕಾಯ್ತಾ ಇರ್ತೀನಿ. ಒಂದು ಮೆಸೇಜ್ ಮಾಡು ಪ್ಲೀಸ್ ಅಂತ ಕಳಿಸೆ. ಹೋಗಪ್ಪಮ್ಮ, ನಾನು ಈ ಥರ ಎಲ್ಲ ಮೆಸೇಜ್ ಮಾಡಬೇಕಾ? ಇದು ವರ್ಕ್ ಆಗತ್ತಾ? ಮಂತ್ರಕ್ಕೆ ಮಾವಿನಕಾಯಿ ಉದುರಲ್ಲ ಕಣೆ, ಕಲ್ಲು ಕಲ್ಲು ಹೊಡಿಬೇಕು. ಹೇಳ್ದಷ್ಟು ಮಾಡೆ. ಸರಿ. ಮೂರ್ತಿಗಳೇ, ಮಾರ್ನಿಂಗ್ ಕಿಕ್ ಸ್ಟಾರ್ಟ್ ಮೀಟಿಂಗ್ ಆಗ್ತಾ ಇದ್ದಂಗೆ ಎಮ್ ಐಸ್ ರಿಪೋರ್ಟ್ ರೆಡಿ ಆಗಬೇಕು ಅಂತ ಹೇಳಿದ್ನಲ್ಲ, ಕ್ವಾಲಿಟಿ ಡಿಪಾರ್ಟ್ಮೆಂಟ್ ಅದು ದಿನೇ ದಿನೇ ಲೇಟ್ ಮಾಡ್ತಾ ಇದೆ, ಸ್ವಲ್ಪ ಚೆಕ್ ಮಾಡಿ. ಸರಿ ಸರ್, ಇನ್ಮೇಲೆ ಹಿಂದಿನ ದಿನ ಬರೋ ಹಾಗೆ ಮಾಡ್ತೀನಿ ಸರ್. ಸರ್, ಮೆಸೇಜ್ ಬಂತು, ನೀವೇ ನೋಡಿ. ಯಾವುದೋ ಅನ್ನೋ ನಂಬರ್ ಸರ್. ಪರವಾಗಿಲ್ಲ, ನೋಡಿ. ಸರಿ ಸರ್. ಆನಂದ್, ನೀನು ಸಮುದ್ರದ ಮಧ್ಯದಲ್ಲೇ ಇದ್ರೂ ಪರವಾಗಿಲ್ಲ ರೀ. ಸರ್, ಕೆಲಸ ಅಂತೂ ಫೀಲಿಂಗಲ್ಲಿ ಮಾಡಲ್ಲ, ಇದನ್ನಾದರೂ ಫೀಲಿಂಗಲ್ಲಿ ಓದಿ. ಸರಿ ಸರ್. ಆನಂದ್, ನೀನು ಸಮುದ್ರದ ಮಧ್ಯದಲ್ಲೇ ಇದ್ರೂ ಪರವಾಗಿಲ್ಲ, ನಾನು ದಡದಲ್ಲಿ ಅಭಿಸಾರಿಕೆಯಂತೆ ಕಾಯ್ತಾ ಇರ್ತೀನಿ. ಒಂದೇ ಒಂದು ಮೆಸೇಜ್ ಮಾಡು ಪ್ಲೀಸ್. ಫೋನ್ ಕೊಡ್ರಿ, ಬಂದೆ ಒಂದು ನಿಮಿಷ. ಸರ್, ಸಮುದ್ರಕ ದಡಕ ಸರ್? ಮೂರ್ತಿಗಳೇ. ಸರಿ ಸರ್. ಅಣ್ಣ ಸೀರಿಯಲ್ ಶುರು ಮಾಡಿದ್ರೆ ಇವ್ರು ಚಾನೆಲ್ಲೇ ಶುರು ಮಾಡಿದ್ರ? ಅಪ್ಪಮ್ಮ, ಆನಂದ್ ಅವ್ರದ್ದೆ ಫೋನು. ಎತ್ಬಿಡ ಎತ್ಬಿಡ, ಲೌಡ್ ಸ್ಪೀಕರ್ ಆನ್ ಮಾಡು. ಹಲೋ. ಹಲೋ ಮೇಡಮ್. ಮೇಡಮ್ಮ, ಏನ್ ಆನಂದ್ ಮೇಡಮ್ ಎಲ್ಲ ಅನ್ಕೊಂಡು? ಆಕ್ಚುಲಿ ನೀವ್ ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ, ಅದಕ್ಕೆ. ಇದ್ ಯಾಕೋ ಜಾಸ್ತಿ ಆಯ್ತು, ಇನ್ನ ನಾನ್ ಯಾರು ಅಂತ ಗೊತ್ತಾಗ್ಲಿಲ್ವಾ? ಗೊತ್ತಾಯ್ತು. ಓ ಶಿಟ್, ಗೊತ್ತಾಗ್ಲಿಲ್ಲ. ತುಂಬಾ ನೆನ್ಪಾಡ್ಕೊಳ್ಳೋ ಟ್ರೈ ಮಾಡ್ದೆ, ನೆನ್ಪಾಗ್ತಿಲ್ಲ. ಇಷ್ಟು ಬೇಗ ನೀನ್ ಮರೆತೆ ಅಂತ ನಾನು ಅನ್ಕೊಂಡಿಲ್ಲ, ನಂಗೆ ತುಂಬಾ ಹರ್ಟ್ ಆಗ್ತಿದೆ. ನಾನ್ ನಿಮ್ ಮನೆ ಮುಂದೆ ಸೂಸೈಡ್ ಮಾಡ್ಕೋಬೇಕು ಅಂತ ತಾನೆ ನೀವು ಹೀಗೆಲ್ಲ ಮಾಡ್ತಿರೋದು? ನನ್ನ ಹಣೆ ಬರ್ದಲ್ಲಿ ಇದೇ ಬರ್ತಿದ್ರೆ ಇನ್ನೇನ್ ಮಾಡೋಕ್ಕಾಗುತ್ತೆ? ಅಯ್ಯೋ, ಹಾಗೆಲ್ಲ ಮಾಡ್ಕೋಬೇಡಿ ಪ್ಲೀಸ್, ನಂಗೆ ನಿಜವಾಗ್ಲೂ ನೆನಪಾಗ್ತಿಲ್ಲ. ಇನ್ನೇನಾದ್ರೂ ಕ್ಲೂ ಕೊಡಿ, ಕಂಡಿಡಿತೀನಿ. ಹಲೋ ಹಲೋ, ಸೂಸೈಡ್ ಮಾಡ್ಕೊಂಬಿಟ್ರ? ಓ, ಹಾಗಿದ್ರೆ ನಾಳೆ ನಾನು ಸೀತಾರಾಮ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ, ಅಲ್ಲಿಗೆ ಬಂದು ಕಂಡಿಡೀರಿ ನೋಡೋಣ. ಹಲೋ ಹಲೋ, ಜಾಸ್ತಿ ಮಾತಾಡಬಾರ್ದು ಕಣೆ, ಕ್ಯೂರಿಯಾಸಿಟಿ ಹೊಟ್ಟೋಗುತ್ತೆ. ಮಂಜುನಾಥನ್ ದೇವಸ್ಥಾನನ? ದೇವಸ್ಥಾನ ಅಂತಂದ್ರೆ ಸಂಪ್ರದಾಯದ ಹುಡುಗಿನೇ ಆಗಿರ್ಬೇಕು. ಮಂಜುನಾಥ, ನೀನೇ ಕಾಪಾಡ್ಬೇಕಪ್ಪ. ಸರ್, ಈಗ ಸ್ಟಾರ್ಟ್ ಮೀಟಿಂಗ್ ಅಂದ್ರೆ ಇದೇನಾ ಸರ್? ಮೂರ್ತಿಗಳೇ, ಸಾರಿ ಸರ್.